ಖಂಡಿತ ಬೆಂಬಲ ಕೊಡಲೇಬೇಕು ಮೇಡಮ್. ಯಾಕಂದರೆ ಒಬ್ಬ ಕಾವೇರಿ ನೀರನ್ನು ಕುಡಿಯೋನಾಗಿ, ಒಬ್ಬ ಕಲಾವಿದನಾಗಿ ಕಾವೇರಿ ತೀರದಿಂದ ಬಂದು ಇವತ್ತು ಹೇಳಬೇಕಂದ್ರೆ ಕರ್ನಾಟಕದಲ್ಲಿ ರೈತರಿಗಿನ್ನ ಜಾಸ್ತಿ ನೀರು ಖರ್ಚಾಗ್ತಾ ಇರೋದು ನಮ್ಮ ಬೆಂಗಳೂರು ನಗರ ಕುಡಿಯೋದಕ್ಕೆ. ಸೊ ಇದು ಬೆಂಗಳೂರು ನಗರವಾಸಿಯಾಗಿ ಕೂಡ ಈ ಒಂದು ಬೆಂಬಲಿಗೆ ಯಾರೇ ಕರೆ ಕೊಟ್ಟರು ಆ ಬೆಂಬಲಿಗೆ ಬಂದ್ಗೆ ನಾವು ಬೆಂಬಲ ಕೊಡೋವಂಥದ್ದು ನಮ್ಮ ಆದ್ಯ ಕರ್ತವ್ಯವಾಗುತ್ತೆ. ಅದು ಅವ್ರಿಗೆ ಕರೆದ್ರು ಇವ್ರಿಗೆ ಕರೆದ್ರು ಅನ್ನೋ ಪ್ರಶ್ನೆ ಅಲ್ಲ. ಒಬ್ಬ ಕನ್ನಡಿಗನಾಗಿ ಈ ಒಂದು ಬಂದ್ಗೆ ಯಾರೇ ಬಂದ್ ಕರೆದ್ರೂ ಆ ಬಂದ್ಗೆ ಬೆಂಬಲ ಕೊಡುವಂಥದ್ದು ನಮ್ಮ ಆದ್ಯ ಕರ್ತವ್ಯ ಆಗುತ್ತೆ. ಯಾರೂ ಕೂಡ ಬಂದನ್ನು ಮಾಡೋದು ಅವರ ಸ್ವಂತ ಹಿತಾಸಕ್ತಿಗೋಸ್ಕರ ಅಲ್ಲ, ಬಂದ್ ಮಾಡ್ತಾ ಇರೋದು ಕಾವೇರಿ ನೀರಿಗೋಸ್ಕರ. ಒಂದು ದಿನ ಹೆಚ್ಚು ಕಮ್ಮಿ ಆದ್ರೂ ಕಾವೇರಿ ನೀರು ತುಂಬ ಹರ್ಕೊಂಡು ಹೋಗ್ತಾ ಇರುತ್ತೆ. ಆದಷ್ಟು ಬೇಗ ಅದು ಕಾವೇರಿ ನೀರನ್ನು ಹರಿಯೋದನ್ನು ಕಡಿಮೆ ಬಂದ್ ಮಾಡಬೇಕು, ಅದನ್ನು ತ್ವರಿತಗೊಳಿಸ್ಬೇಕು ಅನ್ನೋ ಕಾರಣಕ್ಕೆ ಈ ಬಂದನ್ನು ಕರೆ ಕೊಟ್ಟಿದ್ದಾರೆ. ಯಾರೋ ನಮ್ಮ ಕನ್ನಡ ಪರ ಹೋರಾಟಗಾರರು ಮತ್ತು ಬೇರೆ ಬೇರೆ ಯಾವ ಸಂಘ ಸಂಸ್ಥೆಗಳು ಬಂದು ಕರೆ ಕೊಟ್ಟರು ನಮ್ಮ ಕರ್ನಾಟಕ ಮರಾಠ ವೆಲ್ಫೇರ್ ಅಸೋಸಿಯೇಷನ್ ಅವ್ರ ಜೊತೆ ಇರುತ್ತೆ. ಆ ಬಂದಿಗೆ ನಾವು ಸಂಪೂರ್ಣ ಬೆಂಬಲವನ್ನು ಕೊಡ್ತೀವಿ. ಒಬ್ಬ ಕಲಾವಿದನಾಗಿ ನನ್ನ ಸಹಪಾಠಿ ಕಲಾವಿದರು ಕೂಡ ಮನವಿ ಮಾಡ್ಕೊಳ್ತೀನಿ, ಅವರೂ ಕೂಡ ಈ ಬಂದಿಗೆ ಸಪೋರ್ಟ್ ಕೊಡ್ತಾರೆ ಅನ್ನೋ ನಂಬಿಕೆ ಇದೆ. ಸಪೋರ್ಟ್ ಕೊಡ್ತೀವಿ ಮೇಡಮ್.